ವಾರ್ತೆಗೆ ಸ್ವಾಗತ. ಶ್ರದ್ಧಾ ಭಕ್ತಿಯಿಂದ ಜರುಗಿದ ಶ್ರೀ ದಾಂಡೇಲಪ್ಪ ಜಾತ್ರೋತ್ಸವ ಸಂಪನ್ನ. ಅದ್ದೂರಿಯಾಗಿ ತೆರೆ ಕಂಡ ಕೇರ್ವಡಿಯ ದಾಂಡಿಯಾ ನೃತ್ಯ ವೈಭವ. ಕಿನ್ನರದ ಅಂಬೆ ಜೂಗ್ ಪ್ರದೇಶದಲ್ಲಿ ಅನಧಿಕೃತವಾಗಿ ಸಾಗಿಸಲಾಗುತ್ತಿದ್ದ ಜಾನುವಾರುಗಳ ರಕ್ಷಣೆ. ಬಾಂಡಿ ಶಿಟ್ಟಾದಲ್ಲಿ ನಡೆದ ನವರಾತ್ರಿಯ ದಾಂಡಿಯಾದಲ್ಲಿ ಪಾಲ್ಗೊಂಡ ಶಾಸಕಿ ರೂಪಾಲಿ ನಾಯ್ಕ್. ದಾಂಡೇಲಿ ಕಾಗದ ಕಾರ್ಖಾನೆಯ ಡಿಲೆಕ್ಸ್ ಮೈದಾನದಲ್ಲಿ ಸರಳವಾಗಿ ನಡೆದ ರಾಮಲೀಲೋತ್ಸವ ಕಾರ್ಯಕ್ರಮ. ಶ್ರದ್ಧಾ ಭಕ್ತಿಯಿಂದ ಜರುಗಿದ ಶ್ರೀ ದಾಂಡೇಲಪ್ಪ ಜಾತ್ರೋತ್ಸವ ಸಂಪನ್ನ. ಈ ಹಿಂದೆ ಪ್ರತಿ ವರ್ಷವೂ ನಿಯಂತ್ರಿಸಲಾಗದಷ್ಟು ಭಕ್ತ ಸಮೂಹ ಸೇರುತ್ತಿದ್ದ ಶ್ರೀ ದಾಂಡೇಲಪ್ಪ ಜಾತ್ರೆಗೆ ತಾಲೂಕಾಡಳಿತ, ನಗರಾಡಳಿತ, ಪೊಲೀಸ್ ಇಲಾಖೆ, ಮಿರಾಶಿ ಮನೆತನ ಜಾತ್ರೋತ್ಸವ ಸಮಿತಿಗಳು ಸರಳ ಜಾತ್ರೋತ್ಸವಕ್ಕೆ ಸಹಕರಿಸುವಂತೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಸರಳವಾಗಿ ಜಾತ್ರೆ ನಡೆದರೂ ಶುಕ್ರವಾರ ಬೆಳಗ್ಗಿನಿಂದಲೇ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಶುಕ್ರವಾರ ಬೆಳ್ಳಂಬೆಳಗ್ಗೆ ನಗರದ ಮಿರಾಶಿ ಗಲ್ಲಿಯಲ್ಲಿರುವ ಶ್ರೀ ದಾಂಡೇಲಪ್ಪ ದೇವಸ್ಥಾನದಿಂದ ಪಲ್ಲಕ್ಕಿ ಉತ್ಸವವು ಹಾಲ್ಮಡ್ಡಿ ಕೇರ್ವಾಡದಲ್ಲಿರುವ ದಾಂಡೇಲಪ್ಪ ಸನ್ನಿಧಿಗೆ ಹೊರಟಿತು. ಈ ಸಂದರ್ಭದಲ್ಲಿ ದಾಂಡೇಲಪ್ಪ ಸನ್ನಿಧಿಯ ಪಕ್ಕದಲ್ಲಿರುವ ಅಂದರೆ ಪಲ್ಲಕ್ಕಿ ಉತ್ಸವ ಸಾಗುವ ದಾರಿಗೆ ಸರತಿಯಂತೆ ರಂಗೋಲಿ ಹಾಕಿ ರಸ್ತೆಗೆ ಮೆರಗು ನೀಡಲಾಗಿತ್ತು. ಪಲ್ಲಕ್ಕಿ ಉತ್ಸವ ಹಾಲ್ಮಡ್ಡಿ ಶ್ರೀ ದಾಂಡೇಲಪ್ಪ ಸನ್ನಿಧಿಗೆ ಪುರಪ್ರವೇಶ ಮಾಡುತ್ತಿದ್ದಂತೆಯೇ ಭಕ್ತರ ಜಯಘೋಷ ಮೊಳಗಿತ್ತು. ಅಲ್ಲಿ ಶ್ರೀ ಸ್ವಾಮಿಗೆ ಮಿರಾಶಿ ಮನೆತನದವರಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆದವು. ಇನ್ನು ಜಾತ್ರಾ ಕಾರ್ಯಕ್ರಮದ ಯಶಸ್ಸಿಗೆ ಮಿರಾಶಿ ಮನೆತನದವರು ಶ್ರೀ ದಾಂಡೇಲಪ್ಪ ಜಾತ್ರಾ ಸಮಿತಿ, ತಾಲೂಕಾಡಳಿತ, ನಗರಾಡಳಿತ, ಪೊಲೀಸ್ ಇಲಾಖೆ ಹಾಗೂ ಸ್ಥಳೀಯ ಆಲೂರು ಗ್ರಾಮ ಪಂಚಾಯತ್ ಸಂಪೂರ್ಣ ಸಹಕರಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಇಂದು ಜಾತ್ರೆಯಲ್ಲಿ ಮಕ್ಕಳು ಮತ್ತು ಹಿರಿಯ ನಾಗರಿಕರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಇತ್ತು. ಬಹುತೇಕ ಮನೆಗಳಿಂದ ಮನೆಗೊಬ್ಬ ಸದಸ್ಯ ಬಂದು ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದು ಪ್ರಸಾದ ಸ್ವೀಕರಿಸಿ ಮನೆಗೆ ಮರಳುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಕೆಲವೊಂದು ಮನೆಗಳವರು ಮನೆ ಈ ಮಂದಿಯೆಲ್ಲ ಒಟ್ಟಾಗಿ ಸೇರಿ ಬಂದಿದ್ದರೆ ಇನ್ನೂ ಕೆಲವರು ಮಕ್ಕಳನ್ನು ಮತ್ತು ಹಿರಿಯರನ್ನು ಬಿಟ್ಟು ಜಾತ್ರೆಗೆ ಬಂದಿದ್ದರು. ಜಾತ್ರೆಯ ನಿಮಿತ್ತ ಅಂಗಡಿ ಮುಂಗಟ್ಟುಗಳಿಗೆ ಅವಕಾಶವಿಲ್ಲದಿದ್ದರೂ ಬೆರಳೆಣಿಕೆಯಲ್ಲಿ ಕೆಲ ಅಂಗಡಿ ಮುಂಗಟ್ಟುಗಳು ವ್ಯಾಪಾರ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿದ್ದವು. ಜಾತ್ರೆಗೆ ವಿಧಾನ ಪರಿಷತ್ ಸದಸ್ಯರಾದ ಎಸ್ಎಲ್ ಘೋಟ್ನೇಕರ್, ಮಾಜಿ ಶಾಸಕ ಸುನೀಲ್ ಹೆಗಡೆಯವರು ಆಗಮಿಸಿ ದಾಂಡೇಲಪ್ಪನ ದರ್ಶನವನ್ನು ಪಡೆದರು. ಜಾತ್ರೋತ್ಸವ ಸಮಿತಿಯು ಎಸ್ಎಲ್ ಘೋಟ್ನೇಕರ್, ಸುನೀಲ್ ಹೆಗಡೆಯವರನ್ನು ಹಾಗೂ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಿದೆ. ಡಿವೈಎಸ್ಪಿ ಗಣೇಶ್ ಕೇಲ್ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಒದಗಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷ ಗಜಾನನ ಯುವಕ ಮಂಡಲದಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿಲ್ಲ. ಜಾತ್ರೋತ್ಸವ ಸಮಿತಿಯು ಕಾರ್ಯಕ್ರಮದ ಯಶಸ್ಸಿಗೆ ಅಹರ್ನಿಶಿ ಶ್ರಮಿಸುವುದರ ಮೂಲಕ ಜಾತ್ರೋತ್ಸವದ ಯಶಸ್ಸಿಗೆ ಬಹುಮೂಲ್ಯ ಕೊಡುಗೆ ನೀಡಿದೆ. ಆಲೂರು ಗ್ರಾಮ ಪಂಚಾಯತ್, ಪೊಲೀಸ್ ಇಲಾಖೆ, ದಾಂಡೇಲಿ ನಗರಸಭೆ, ಹೆಸ್ಕಾಂ ಹಾಗೂ ಸ್ಥಳೀಯ ಭಕ್ತಾಭಿಮಾನಿಗಳು ಜಾತ್ರೆ ಯಶಸ್ಸಿಗೆ ಕೈಜೋಡಿಸಿದ್ದಾರೆ. ಎನ್ಡಿ ಸಿಟಿ ಪ್ಲಸ್ಗಾಗಿ ಸಂದೇಶ್ ಜೈನ್, ದಾಂಡೇಲಿ. ಅದ್ದೂರಿಯಾಗಿ ತೆರೆ ಕಂಡ ಕೇರ್ವಡಿಯ ದಾಂಡಿಯಾ ನೃತ್ಯ ವೈಭವ. ತಾಲೂಕಿನ ಕೇರ್ವಡಿ ಗ್ರಾಮದ ಶ್ರೀ ದುರ್ಗಾದೇವಿ ದೇವಸ್ಥಾನದ ಆವರಣದಲ್ಲಿ ಕೇರ್ವಡಿಯ ಸಾತೇರಿ ಸ್ಪೋರ್ಟ್ಸ್ ಕ್ಲಬ್ ಕರ್ಕಳ ಆಯೋಜಿಸಿದ್ದ ನವರಾತ್ರಿ ಸಂಭ್ರಮ ನಿಮಿತ್ತ ಅಲ್ಲಿನ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದವರಿಗೆ ಮನಸೂರೆಗೊಳ್ಳುತ್ತಿದ್ದ 8 ದಿನದ ದಾಂಡಿಯಾ ನೃತ್ಯ ವೈಭವ ಗುರುವಾರದಂದು ಅದ್ದೂರಿಯಾಗಿ ತೆರೆ ಕಂಡಿತ್ತು. ನಗರ ಪ್ರದೇಶದಲ್ಲಿ ಜರುಗುವ ನವರಾತ್ರಿ ಸಂಭ್ರಮದ ದಾಂಡಿಯಾ ನೃತ್ಯ ಈಗ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ದಾಂಡಿಯಾ ಹಾಗೂ ಗರ್ಭಾ ನೃತ್ಯ ವೀಕ್ಷಿಸಲು ಜನರು ಮುಗಿಬೀಳುತ್ತಿದ್ದಾರೆ. ಹಿರಿಯರು ಕಿರಿಯರು ಸೇರಿದಂತೆ ಯುವಕ ಯುವತಿಯರು ದಾಂಡಿಯಾ ನೃತ್ಯಕ್ಕೆ ಹೆಜ್ಜೆ ಹಾಕಿ ಮನರಂಜನೆಯನ್ನು ಪಡೆಯುವುದು ವಿಶೇಷವಾಗಿದೆ. ಕೇರ್ವಡಿಯಲ್ಲಿ 2ನೇ ಬಾರಿಗೆ ನವರಾತ್ರಿ ಅಂಗವಾಗಿ ದಾಂಡಿಯಾ ನೃತ್ಯ ಗರ್ಭಾ ನೃತ್ಯ ಪರಂಪರೆಯು
ಇತ್ತೀಚಿನ ವರ್ಷಗಳಲ್ಲಿ ಪ್ರಮುಖ ಆಕರ್ಷಣೆಯಾಗಿ ಬೆಳೆದು ನಿಂತಿದೆ. ಆ ಕಳೆದ ವರ್ಷ ಕೋವಿಡ್ನಿಂದಾಗಿ ಸರಳವಾಗಿ ನವರಾತ್ರಿ ಆಚರಣೆ ಮಾಡಲಾಗಿತ್ತು. ಆದರೆ ಈ ವರ್ಷ ಅಲ್ಲಿನ ಗ್ರಾಮೀಣ ಜನರಿಗೆ ಮನರಂಜನೆ ಮೆರುಗು ನೀಡುವಂತೆ ಮಾಡಿ ವಿವಿಧ ಸ್ಪರ್ಧೆಗಳನ್ನು ಸಹ ಹಮ್ಮಿಕೊಂಡಿದ್ದರು. ಬಾಂಡಿ ಶಿಟ್ಟಾದಲ್ಲಿ ನಡೆದ ನವರಾತ್ರಿಯ ದಾಂಡಿಯಾದಲ್ಲಿ ಪಾಲ್ಗೊಂಡ ಶಾಸಕಿ ರೂಪಾಲಿ ನಾಯ್ಕ್. ನವರಾತ್ರಿಯ 9 ದಿನಗಳ ಕಾಲ ತಾಲೂಕಿನ ವಿವಿಧ ಪ್ರದೇಶದಲ್ಲಿ ದಾಂಡಿಯಾ ಕಾರ್ಯಕ್ರಮಕ್ಕೆ ಸಂಭ್ರಮದ ತೆರೆ ಬಿದ್ದಿದೆ. ಅದರಂತೆ ಬಾಂಡಿ ಶಿಟ್ಟಾದಲ್ಲಿ ಗುರುವಾರ ರಾತ್ರಿ ನಡೆದ ದಾಂಡಿಯಾ ಕಾರ್ಯಕ್ರಮದಲ್ಲಿ ಕಾರ್ವಾರ್ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಅವರು ಸಾರ್ವಜನಿಕರೊಂದಿಗೆ ಪಾಲ್ಗೊಂಡು ದಾಂಡಿಯಾ ನೃತ್ಯವನ್ನು ಮಾಡುವುದರ ಮೂಲಕ ಜನರ ಗಮನ ಸೆಳೆದರು. ನವರಾತ್ರಿ ಅಂಗವಾಗಿ ಕಾರ್ವಾರ್ ತಾಲೂಕಿನ ವಿವಿಧ ಪ್ರದೇಶದಲ್ಲಿ ದಾಂಡಿಯಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗುರುವಾರ ದಾಂಡಿಯಾ ಕಾರ್ಯಕ್ರಮದ ಕೊನೆಯ ದಿನವಾಗಿದ್ದರಿಂದ ಬಾಂಡಿ ಶಿಟ್ಟಾದ ದಾಂಡಿಯಾ ಕಮಿಟಿಯವರು ಕಾರ್ವಾರ್ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಅವರಿಗೆ ಆಹ್ವಾನ ನೀಡಿದರು. ಈ ಅವಧಿಯಲ್ಲಿ ದಾಂಡಿಯಾ ನೃತ್ಯ ಮಾಡುತ್ತಿರುವ ಸಾರ್ವಜನಿಕರೊಂದಿಗೆ ಶಾಸಕಿ ರೂಪಾಲಿ ನಾಯ್ಕ್ ಅವರು ಪಾಲ್ಗೊಂಡು ದಾಂಡಿಯಾ ನೃತ್ಯ ಮಾಡುವುದರ ಮೂಲಕ ಸಾರ್ವಜನಿಕರ ಉತ್ಸಾಹವನ್ನು ಇನ್ನಿಷ್ಟು ಹೆಚ್ಚಿಸಿದರು. ಕಿನ್ನರದ ಅಂಬೆ ಜೂಗ್ ಪ್ರದೇಶದಲ್ಲಿ ಅನಧಿಕೃತವಾಗಿ ಸಾಗಿಸಲಾಗುತ್ತಿದ್ದ ಜಾನುವಾರುಗಳ ರಕ್ಷಣೆ. ಅನಧಿಕೃತವಾಗಿ ಗೋವನ್ನು ಸಾಗಾಟ ಮಾಡುತ್ತಿದ್ದ ಸಂದರ್ಭದಲ್ಲಿ ಸಾರ್ವಜನಿಕರು ರಿಕ್ಷಾವನ್ನು ತಡೆದು ಗೋವನ್ನು ರಕ್ಷಣೆ ಮಾಡಿದ ಘಟನೆ ಗುರುವಾರ ಕಿನ್ನರದ ಅಂಬೆಜೂಗ್ ಭಾಗದಲ್ಲಿ ನಡೆದಿದೆ. ಯಾವುದೇ ಪರವಾನಿಗೆ ಇಲ್ಲದೆ ಟಾಟಾ ಎಸ್ ವಾಹನದಲ್ಲಿ 2 ಗೋವುಗಳನ್ನು ಸಾಗಾಟ ಮಾಡಲಾಗುತ್ತಿದ್ದು, ಇದನ್ನು ಗಮನಿಸಿದ ಸಾರ್ವಜನಿಕರು ರಿಕ್ಷಾವನ್ನು ತಡೆದು ಪರವಾನಿಗೆ ಪತ್ರವನ್ನು ಸಾರ್ವಜನಿಕರು ವಿಚಾರಿಸಿದ್ದಾರೆ. ಆದರೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯಿಂದ ಪರವಾನಿಗೆ ಪಡೆಯದೇ ಇದ್ದರಿಂದ ಸಾರ್ವಜನಿಕರು ರಿಕ್ಷಾ ಚಾಲಕನನ್ನು ಹಾಗೂ ಗೋವನ್ನು ಒಯ್ಯುತ್ತಿದ್ದ ವ್ಯಕ್ತಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಳಿಕ ಯಾವುದೇ ಕಾರಣಕ್ಕೆ ಗೋವನ್ನು ಮುಂದೆ ಒಯ್ಯಲು ಬಿಡುವುದಿಲ್ಲ ಎಂದು ಕಿನ್ನರದ ಅಂಬೆಜುಗ್ ಭಾಗದಲ್ಲಿ ಗೋವನ್ನು ರಿಕ್ಷಾದಿಂದ ಕೆಳಗೆ ಇಳಿಸಿ ಬಿಡಲಾಯಿತು. ಹಿಂದೆಯೂ ಕೂಡ ಈ ಭಾಗದಲ್ಲಿ ಕೆಲವು ಗೋಗಳ್ಳರು ಪಂಚಾಯಿತಿಯ ನಕಲಿ ದಾಖಲೆ ಸೃಷ್ಟಿಸಿ ಗೋ ಸಾಗಾಣಿಕೆ ಮಾಡುತ್ತಿದ್ದರು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಾಗಿದೆ. ಭಾರತದ ಸ್ವತಂತ್ರೋತ್ಸವದ ಅಮೃತ ಮಹೋತ್ಸವ ಅಂಗವಾಗಿ ಈ ತಿಂಗಳ 2ನೇ ತಾರೀಕಿನಿಂದ ಮುಂದಿನ ತಿಂಗಳು 14ನೇ ತಾರೀಕಿನ ತನಕ, ಅಂತಂದರೆ ಗಾಂಧಿ ಜಯಂತಿ ದಿನದಿಂದ ನೆಹರು ಜಯಂತಿ ಮಕ್ಕಳ ದಿನಾಚರಣೆಯ ತನಕ, ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಮಾಡಬೇಕು ಎನ್ನುವಂಥದ್ದು ನಮ್ಮ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಆಶಯವಾಗಿದೆ. ಅವರ ಆಶಯ ಮತ್ತು ನಮ್ಮ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ನಿರ್ದೇಶನದಂತೆ ಈ ತಿಂಗಳ 2ನೇ ತಾರೀಕಿನಿಂದ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, 2ನೇ ತಾರೀಕಿನಂದು ಬೆಳಿಗ್ಗೆ 7:30 ನಮ್ಮ ನಗರಸಭೆಯ ಪಕ್ಕದಲ್ಲಿರುವಂತಹ ಪಾರ್ಕ್ನಲ್ಲಿರುವಂಥ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಆ ಬಳಿಕ ಕಡಲ ತೀರಕ್ಕೆ ನಾವೆಲ್ಲರೂ ಹೋಗಿ
ಅಲ್ಲಿರುವಂಥ ಕಸವನ್ನು ತೆಗೆದು ಸ್ವಚ್ಛತಾ ಕಾರ್ಯವನ್ನು ಮಾಡಿದ್ದೇವೆ. ಆ ಬಳಿಕ ರಾಷ್ಟ್ರಮಟ್ಟದಲ್ಲಿ ಇನ್ನ ಆ ಕಾರ್ಯಕ್ರಮದ ಉದ್ಘಾಟನೆ ನಡೆದಿತ್ತು. ಮಾನ್ಯ ರಾಷ್ಟ್ರಪತಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅದನ್ನೆಲ್ಲ ನಾವೆಲ್ಲರೂ ಸೇರಿಕೊಂಡು ವೀಕ್ಷಣೆ ಮಾಡಿದ್ದೆವು. ಆ ಬಳಿಕ ಮಧ್ಯಾಹ್ನ 2 ಗಂಟೆಗೆ ನಮ್ಮ ಜಿಲ್ಲೆಯ ಕಾರಾಗೃಹದಲ್ಲಿ ಉಚಿತ ಕಾನೂನು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅಲ್ಲಿನ ಪ್ರಭಾರ ಅಧೀಕ್ಷಕರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದರು. ನಮ್ಮ ವಕೀಲ ಸಂಘದ ಅಧ್ಯಕ್ಷರು ನ್ಯಾಯಾಧೀಶರಾದಂಥ ಮಾಂತೇಶ ಗರಗದ್ದವರು ಸಮಾರಂಭದಲ್ಲಿ ಹಾಜರಿದ್ದರು. ವಕೀಲ ಸಂಘದ ಅಧ್ಯಕ್ಷರು ಕೂಡ ಉಪಸ್ಥಿತರಿದ್ದರು. ಅಲ್ಲಿ ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಮಾಡಿಕೊಟ್ಟು ಅಲ್ಲಿಯ ನಿವಾಸಿಗಳಿಗೆ ಕಾನೂನಿನ ಬಗ್ಗೆ ತಿಳುವಳಿಕೆಯನ್ನು ನೀಡಲಾಯಿತು. ಮತ್ತು ಮರುದಿನ 3/10/21 ಬೆಳಿಗ್ಗೆ 10:30 ಸ್ತ್ರೀಶಕ್ತಿ ಭವನ ಕಾರವಾರ ಇಲ್ಲಿ ಹಿರಿಯ ನಾಗರಿಕರ ಬಗ್ಗೆ ನಾಗರಿಕರ ವಿಚಾರದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಮಾಡಿದ್ದು ಹಿರಿಯ ಉಪನ್ಯಾಸಕರಾದಂತಹ ಶ್ರೀ ಎಸ್ ಆರ್ ಹೆಗ್ಡೆ ಗಾಳಿ ಅವರು ಸಮಾರಂಭದಲ್ಲಿ ಉಪನ್ಯಾಸವನ್ನು ನೀಡಿದರು. ವಕೀಲ ಸಂಘದ ಅಧ್ಯಕ್ಷರಾದಂಥ ಅನಿರುದ್ಧ ಜಿ ಹಳದಿಪುರ್ಕರ್ ಅವರು ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ನಿರ್ದೇಶಕರಾದಂತಹ ಶ್ರೀಮತಿ ಶ್ಯಾಮಲ ಸಿಕೆ ಅವರು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ಅಂದೇ ಮಧ್ಯಾಹ್ನ 12 ನಮ್ಮ ಜಿಲ್ಲಾ ಪೊಲೀಸರ ಸಹಕಾರದೊಂದಿಗೆ ಎನ್ಡಿ ಸಿಟಿ ಪ್ಲಸ್ ಚಾನೆಲ್ನ ವೀಕ್ಷರಿಗೆಲ್ಲ ನಮಸ್ಕಾರಗಳು. ಸ್ನೇಹಿತರೆ, ತರಬೇತು ನಿರತರಾದಂತಹ ಪೊಲೀಸರಿಗೆ ಉಚಿತ ಕಾನೂನು ನೆರವನ್ನು ನೀಡಿದ್ದೆವು. ಹೆಚ್ಚುವರಿ ಪೊಲೀಸ್ ಅಧೀಕ್ಷರಾದಂಥ ಶ್ರೀ ಎಸ್ ಬದರಿನಾಥ್ ಅವರು ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ಮತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರಾದಂಥ ಶ್ರೀಮಾನ್ ಅನಿರುದ್ಧ ಜಿ ಹಳದಿಪುರ್ಕರ್ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿದರು. ಮತ್ತು ಹಿರಿಯ ನ್ಯಾಯವಾದಿಗಳಾದಂಥ ಶ್ರೀ ಎಲ್ ಎಂ ಪ್ರಭು ಅವರು ಉಪನ್ಯಾಸವನ್ನು ಗೈದಿದ್ದರು. ಅಂದು ಮಧ್ಯಾಹ್ನ 3:30 ಕನ್ನಡ ಭವನ ಕಾರವಾರ ಇಲ್ಲಿ ಕಾನೂನು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಸ್ತ್ರೀಶಕ್ತಿ ಸಂಘದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಸ್ತ್ರೀಶಕ್ತಿ ಸಂಘದ ಪ್ರತಿನಿಧಿಯಾದಂಥ ಶ್ರೀಮತಿ ಅಂಜಲಿನಾ ಡಿಸೋಜ ಅವರು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ವಕೀಲ ಸಂಘದ ಅಧ್ಯಕ್ಷರು ಕೂಡ ಹಾಜರಿದ್ದರು. ಮುಖ್ಯ ಉಪನ್ಯಾಸಕರಾಗಿ ವಕೀಲರಾದಂಥ ಶ್ರೀಮತಿ ರಾಜೇಶ್ವರಿ ವಿ ನಾಯ್ಕ ಅವರು ಅಂದು ಹಾಜರಿದ್ದು ನೆರೆದಂಥ ಸಭಿಕರಿಗೆ ಕಾನೂನಿನ ತಿಳುವಳಿಕೆಯನ್ನು ನೀಡಿದರು. 4 ಬೆಳಗ್ಗೆ 10:30 ಶಿರವಾಡದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂಥ ಶ್ರೀ ರಾಜಶೇಖರ್ ಸಾಹೇಬ್ರವರು ಸಭಾಂಬರದಲ್ಲಿ ಹಾಜರಿದ್ದು ಉದ್ಘಾಟನೆಯನ್ನು ಮಾಡಿದರು. ಆ ವಿದ್ಯಾಸಂಸ್ಥೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀಮತಿ ರಾಜಶ್ರೀ ನಾಯಕ್ ಅವರು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ವಕೀಲ ಸಂಘದ ಅಧ್ಯಕ್ಷರು ಮುಖ್ಯ ಅತಿಥಿಗಳಾಗಿದ್ದರು. ಮತ್ತು ಪೊಲೀಸ್ ನಿರೀಕ್ಷಕರಾದಂಥ ಶ್ರೀ ನಾಗಪ್ಪನವರು ಸಂಚಾರಿ ಸುರಕ್ಷತೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಕಿವಿಮಾತನ್ನು ಹೇಳಿದರು. ಅಂದು ಮಧ್ಯಾಹ್ನ 12 ಅಸ್ನೋಟಿಯ ಶಿವಾಜಿ ವಿದ್ಯಾಮಂದಿರದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು ಆ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀಯುತ ದಿನೇಶ್ ವಿ ಗಾಂವ್ಕರ್ ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ಅದರಂತೆ ವಕೀಲ ಸಂಘದ ಅಧ್ಯಕ್ಷರಾದಂಥ ಹಳದಿಪುರ್ಕರ್ ಅವರು ಸಭೆಯಲ್ಲಿ ಹಾಜರಿದ್ದರು. ಶ್ರೀಮತಿ ವರದಾ ಡಿ ನಾಯಕ್ ಹಿರಿಯ ವಕೀಲರು ಸಮಾರಂಭದಲ್ಲಿ ಹಾಜರಿದ್ದು ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಲೈಂಗಿಕ ದೌರ್ಜನ್ಯ ಮತ್ತು ಪೋಕ್ಸೋ ಕಾಯ್ದೆಯ ಬಗ್ಗೆ ಸಾಕಷ್ಟು ತಿಳುವಳಿಕೆಯನ್ನು ವಿದ್ಯಾರ್ಥಿಗಳಿಗೆ ನೀಡಿದರು. ಮತ್ತು ಅಂದು ಮಧ್ಯಾಹ್ನ 3:30 ಅಸ್ನೋಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿಯವರ ಸಹಕಾರದೊಂದಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂಥ ಶ್ರೀಮತಿ ಪೂಜಾ ಪ್ರಶಾಂತ್ ಕೊಟಾರ್ಕರ್ ಅವರು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ವಕೀಲ ಸಂಘದ ಅಧ್ಯಕ್ಷರು ಕೂಡ ಹಾಜರಿದ್ದರು. ಮತ್ತು ಹಿರಿಯ ವಕೀಲರಾದಂಥ ಶ್ರೀಮತಿ ಶುಭಾ ಆರ್ ಗಾಂವ್ಕರ್ ಅವರು ಹಾಜರಿದ್ದಂಥ ಸಮೀಕರಿಗೆ ಸಾಕಷ್ಟು ಕಾನೂನು ಅರಿವು ಮತ್ತು ನೆರವನ್ನು ನೀಡಿದರು. ಅದರಂತೆ 5 ಬೆಳಗ್ಗೆ 10:30 ಶ್ರೀಮತಿ ಸುಮತಿ ನಾಯ್ಕ ನರ್ಸಿಂಗ್ ಮಹಾವಿದ್ಯಾಲಯ ಚಿತ್ತಕುಲ ಸದಾಶಿವಗಡ ಇಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮ್ಮ ಸಿಜೆಎಂ ನ್ಯಾಯಾಧೀಶರಾದಂಥ ಶ್ರೀ ರಮೇಶ್ ಅವರು ಉದ್ಘಾಟನೆಯನ್ನು ಮಾಡಿದರು. ಮತ್ತು ಆ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಸಪ್ನ ಕೆ ಗುನ್ಗಿ ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ವಕೀಲ ಸಂಘದ ಅಧ್ಯಕ್ಷರು ಕೂಡ ಹಾಜರಿದ್ದರು. ಹಿರಿಯ ವಕೀಲರಾದಂಥ ಶ್ರೀ ಎ ಆರ್ ಬಿ ಡಿಸೋಜ ಅವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದು ದತ್ತಕ ಕಾಯ್ದೆ ಮತ್ತು ಜೀವನಾಂಶ ಹಾಗೂ ಮೋಟಾರು ವಾಹನ ಕಾಯ್ದೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಸವಿಸ್ತಾರವಾದಂತಹ ಮಾಹಿತಿಯನ್ನು ನೀಡಿದರು. ಅಂದು ಮಧ್ಯಾಹ್ನ 12 ಬಿಣಗಾದ
ಸೋಮನಾಥ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಆ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಶ್ರೀ ಕಿಶೋರ್ ಕುಮಾರ್ ರಾಣೆ ಅವರು ಸಮಾರಂಭದ ಅಧ್ಯಕ್ಷತನವನ್ನು ವಹಿಸಿದರು. ವಕೀಲ ಸಂಘದ ಅಧ್ಯಕ್ಷರಾದಂತ ಅನಿರುದ್ಧ ಜಿ ಹಳದಿಪುರ್ಕರ್ ಅವರು ಮುಖ್ಯ ಅತಿಥಿಯಾಗಿದ್ದರು. ಅದರಂತೆ ಪೊಲೀಸ್ ಅಧೀಕ್ಷಕರಾದಂತ ಶ್ರೀ ನಾಗಪ್ಪನವರು ಸಮಾರಂಭದಲ್ಲಿ ಹಾಜರಿದ್ದು ರಸ್ತೆ ಸುರಕ್ಷಾ ನಿಯಮದ ಬಗ್ಗೆ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳಿದರು. ಮತ್ತು ಅಂದು ಮಧ್ಯಾಹ್ನ 3 ಗಂಟೆಗೆ ಕಾರವಾರದ ಬಾಲಮಂದಿರ ಪ್ರೌಢಶಾಲೆಯಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಆ ವಿದ್ಯಾಸಂಸ್ಥೆಯ ಮುಖ್ಯೋಪಾಧ್ಯಾಯಿನಿಯಾದ ಶ್ರೀಮತಿ ಅಂಜಲಿ ಮಾನೆಯವರು ಸಮಾರಂಭದ ಅಧ್ಯಕ್ಷತನವನ್ನು ವಹಿಸಿದರು. ಆ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳು ವಕೀಲ ಸಂಘದ ಅಧ್ಯಕ್ಷರಾದಂಥ ಶ್ರೀ ಅನಿರುದ್ಧ ಜಿ ಹಳದಿಪುರ್ಕರ್ ಅವರು ಸಮಾರಂಭದಲ್ಲಿ ಹಾಜರಿದ್ದರು. ಮತ್ತು ಹಿರಿಯ ನ್ಯಾಯವಾದಿಗಳಾದಂಥ ಶ್ರೀಮತಿ ವರದಾ ಡಿ ನಾಯಕ್ ಅವರು ಸಮಾರಂಭದಲ್ಲಿ ಹಾಜರಿದ್ದು ವಿದ್ಯಾರ್ಥಿಗಳಿಗೆ ಕಾನೂನಿನ ಧ್ಯೇಯೋದ್ದೇಶಗಳು ಮತ್ತು ದತ್ತಕ ಕಾಯ್ದೆ ಹಾಗೂ ಪೋಕ್ಸೋ ಕಾಯ್ದೆಯ ಮಹತ್ವವನ್ನು ತಿಳಿಪಡಿಸಿದರು. ಇದೇ ರೀತಿಯಲ್ಲಿ ಸುಮಾರು 12-13 ಕಾರ್ಯಕ್ರಮವನ್ನು ಇದುವರೆಗೆ ನಾವು ಮಾಡಿದ್ದು. ಆ ಬಳಿಕ ನಮ್ಮ ತಾಲೂಕಿನ ವಿವಿಧ ನ್ಯಾಯಾಲಯದ ನ್ಯಾಯಾಧೀಶರು ಈ ಕಾರ್ಯಕ್ರಮವನ್ನು ಮುಂದುವರಿಸಿದ್ದಾರೆ. ಅದರಂತೆ ಈ ತಿಂಗಳ 12-10 ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನು 10:30 ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಶಯದೊಂದಿಗೆ ಅವರ ಸಹಕಾರದೊಂದಿಗೆ ನಾವು ಆ ಕಚೇರಿಯ ಸಭಾಭವನದಲ್ಲಿ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ದಿನಾಂಕ 13 ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಾರವಾರ ಇಲ್ಲಿ ಹಮ್ಮಿಕೊಂಡಿದ್ದು ಎಲ್ಲ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬಂದು ಕಾನೂನು ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಂಥ ಪಕ್ಷದಲ್ಲಿ ನಮ್ಮ ಉದ್ದೇಶ ಈಡೇರುತ್ತೆ ಅಂತ ಹೇಳಿ ಒಟ್ಟಾರೆ ತಮ್ಮೆಲ್ಲರ ಸಹಾಯ ಮತ್ತು ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸುತ್ತಾ ನಾನು 2 ಮಾತು ಮುಗಿಸ್ತೇನೆ. ವಂದನೆಗಳು.